वेलकम टू हम रुचि अडुगे बनी इवत ना बिळी होळिगे अथवा बिळी ओब्बट्टु हेगे माडोदु अंत नोडोण इदंतू तुंबाने सॉफ्ट आगि बरुत्ते ओंदे तर ओब्बट्टु तिंदु बेजारागिरोरिगे ई तर ओंदसलि ओब्बट्टु माड्कोळ्ळि एल्लरिगू इष्ट आगुत्ते ಮೊದಲಿಗೆ ಅಕ್ಕಿ ಹಿಟ್ಟಿನ ಉಂಡೆ ಮಾಡ್ಕೋಬೇಕು ಹಾಗಾಗಿ ಅಕ್ಕಿ ಹಿಟ್ಟು 1 ಕಪ್ ತಗೊಂಡಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ನೆಕ್ಸ್ಟ್ 2 ಅವರ್ ಮುಂಚೆನೇ ಮೈದಾ ಹಿಟ್ಟನ್ನ ಮಿದ್ದಿ ಇಟ್ಕೊಂಡಿದ್ದೀನಿ ಇದಕ್ಕೆ ಮೈದಾ ಹಿಟ್ಟು 1 ಕಪ್ ಅಷ್ಟು ಹಾಗೆ ಸ್ವಲ್ಪ ಉಪ್ಪು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾದಿ ಮಿದ್ದಿ ಇಟ್ಟಿರುವಂತ ಹಿಟ್ಟು ನೆಕ್ಸ್ಟ್ ಈಗ ಅದೇ ಬಾಂಡ್ಲಿಗೆ ನಾನು ಮೈದಾ ಹಿಟ್ಟು ಮಿದ್ದಿರೋ ಬಾಂಡ್ಲಿಗೆನೇ ಈಗ ಅಕ್ಕಿ ಹಿಟ್ಟು ಹಾಕೊಳ್ತಾ ಇದೀನಿ 1 ಕಪ್ ಅಷ್ಟು ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ ಇದಕ್ಕೆ ಈಗ ರುಚಿ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ ಸ್ವಲ್ಪನೇ ಹಾಕೊಳ್ಳಿ ಯಾಕಂದ್ರೆ ಗ್ರೇವಿಲಿ ಉಪ್ಪು ಇರುತ್ತೆ ಹಾಗಾಗಿ ಇದಕ್ಕೆ ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕೊಳ್ಳಿ ಈಗ ಬಿಸಿ ನೀರು ಅಂದ್ರೆ ಹೊಗೆ ಹೋಗ್ತಾ ಇರಬೇಕು ಅಷ್ಟು ಬಿಸಿ ಚೆನ್ನಾಗಿ ನೀರು ಕಾಯಿಸ್ಕೊಂಡು ಈ ಹಿಟ್ಟಿಗೆ ಹಾಕೊಂಡು 1 ಸ್ಪೂನ್ ತಗೊಂಡು ತುಂಬಾ ಬಿಸಿ ಇರುತ್ತೆ ನೀರು ಹಾಗಾಗಿ ಮಿಕ್ಸ್ ಮಾಡ್ತಾ ಇದೀನಿ ನೀರನ್ನ ನೋಡ್ಕೊಂಡು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ತೆಳು ಮಾಡ್ಕೊಳ್ಳಬಾರದು ಗಟ್ಟಿಗೆ ಮಿದಿಬೇಕು ಚಪಾತಿ ಹಿಟ್ಟಿನ ಅದಕ್ಕೆ ಮಿದ್ಕೋಬೇಕು ಚೆನ್ನಾಗಿ ನಾದದಷ್ಟುನು ಒಬ್ಬಟ್ಟು ಒಂದ ಸ್ವಲ್ಪನು ಹೊಡ್ಕೊಳ್ಳಲ್ಲ ಕ್ಲೀನ್ ಆಗಿ ಬರುತ್ತೆ ತಣ್ಣೀರಲ್ಲಿ ಕೈ ಹೆಚ್ಚಿಕೊಂಡು ಯಾಕಂದ್ರೆ ಬಿಸಿ ಸುಡ್ತಾ ಇರುತ್ತೆ ಹಾಗಾಗಿ ಸ್ವಲ್ಪ ಸ್ವಲ್ಪ ಹೆಚ್ಚಿಕೊಂಡು ಹೆಚ್ಚಿಕೊಂಡು ಚೆನ್ನಾಗಿ ಮಿದ್ಕೋಬೇಕು ಈಗ ನೋಡಿ ಮಿದ್ದಿದ್ದಾಗಿದೆ ಈ ತರ ಉಂಡೆ ಮಾಡ್ಕೊಂಡ್ರೆ ಕೈ ಗಂಟಕೋಬಾರದು ಕೈ ಗಂಟಕೊಳ್ಳಲಿಲ್ಲ ಅಂದ್ರೆ ಕ್ಲೀನ್ ಆಗಿ ಮಿದ್ದಿದೀವಿ ಅಂತ ಈ ತರ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಳ್ಳೋಣ ಇಷ್ಟು ದಪ್ಪ ಉಂಡೆ ಮಾಡ್ಕೊಂಡ್ರೆ ಸಾಕು ಇದೆ ತರ ಒಂದಷ್ಟು ಉಂಡೆಗಳು ಮಾಡಿ ರೆಡಿ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಒಂದು ಬಟರ್ ಶೀಟ್ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ನೆಕ್ಸ್ಟ್ ನೋಡಿ ಮೈದಾ ಹಿಟ್ಟು ಕಲಸಿ ಇಟ್ಕೊಂಡಿರ್ತೀವಲ್ಲ ಸೇಮ್ ಒಬ್ಬಟ್ಟಿಗೆ ನಾವು ಯಾವ ತರ ಕಲಸಿ ಇಟ್ಕೊಂಡಿರ್ತೀವೋ ಮೈದಾ ಹಿಟ್ಟನ ಅದೇ ತರ ಅಷ್ಟೇ ತೆಳುಗೆ ಕಲಸ್ಕೊಂಡ್ರೆ ಸಾಕು ಅಕ್ಕಿ ಹಿಟ್ಟಿನ ಉಂಡೆನ ಮೈದಾ ಹಿಟ್ಟು ಒಳಗಡೆ ಇಟ್ಟು ಅದನ್ನ ಕ್ಲೋಸ್ ಮಾಡ್ತಾ ಇದೀನಿ ಸೇಮ್ ನಾವು ಒಬ್ಬಟ್ಟಿಗೆ ಯಾವ ತರ ಊರ್ಣ ಇಟ್ಟು ಕ್ಲೋಸ್ ಮಾಡಿ ತಟ್ತೀವೋ ಅದೇ ತರ ಮಾಡಬೇಕಷ್ಟೇ ಒಂದೇ ತರ ರೊಟ್ಟಿ ತಿಂದು ಬೇಜಾರಾಗಿದ್ರೆ ಈ ತರ ಮಾಡ್ಕೊಳ್ಳಿ ಎಲ್ಲರಿಗೂ ಇಷ್ಟಪಟ್ಟು ತಿಂತೀರಾ ಅಷ್ಟು ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿ ಸಾಫ್ಟ್ ಆಗಿ ಬರುತ್ತೆ ಮೇಲ್ಗಡೆ ಕ್ರಿಸ್ಪಿ ಆಗಿರುತ್ತೆ ಒಳಗಡೆ ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿರುತ್ತೆ ನೋಡಿ ಈಗ ತಟ್ಕೊಳ್ಳೋಣ ನಿಮಗೆ ತೆಳು ಬೇಕಾದ್ರೆ ತೆಳು ತಟ್ಕೋಬಹುದು ಮಂದ ಬೇಕಾದ್ರೆ ಮಂದಕ್ಕೆ ತಟ್ಕೋಬಹುದು ನಾನು ನೋಡಿ ಎಷ್ಟು ತೆಳುಗೆ ತಟ್ಟಿದ್ದೀನಿ ನೆಕ್ಸ್ಟ್ ಒಂದು ಎಂಚು ಇಟ್ಕೊಂಡು ಎಂಚಿಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಫಸ್ಟ್ ಒಬ್ಬಟ್ಟು ಆಗ್ತಾ ಇರೋದ್ರಿಂದ ಅಂಟ್ಕೋಬಾರದು ಅಂತ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೋಬೇಕು ಉರಿ ಜಾಸ್ತಿ ಮಾಡ್ಕೋಬಾರದು ಯಾಕಂದ್ರೆ ಸೀದೋಗ್ ಬಿಡುತ್ತೆ ಈಗ ನೋಡಿ ಬಟರ್ ಶೀಟ್ ಸಮೇತ ಹಾಕಿದ್ದೀನಿ ಹಿಂಗ್ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದು ಸ್ವಲ್ಪ ಕೆಳಗಡೆ ಚೆನ್ನಾಗಿ ಬೇಯುತ್ತೆ ಅಂತ 1 ಮಿನಿಟ್ ಆದ್ಮೇಲೆ ಈಗ ಶೀಟ್ ಎತ್ತಿ ಬಿಡೋಣ ಕ್ಲೀನ್ ಆಗಿ ಬಿಟ್ಕೊಂಡು ಬರುತ್ತೆ ನೋಡಿ ಎಲ್ಲೂ ಅಂಟ್ಕೋತಾ ಇಲ್ಲ ಆಯ್ತು ಮತ್ತೆ ಒಂದ್ಸಲಿ ತಿರುವಾಕಣ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು ತಿರುವಾಕೊಂಡು ನೀಟಾಗಿ ಸುತ್ತನು ಬೇಯಿಸ್ಕೋಬೇಕು ಹಿಂಗ್ ಟರ್ನ್ ಮಾಡ್ತಾ ಇದ್ರೆ ಎಲ್ಲಾ ಕಡೆನೂ ಕ್ಲೀನ್ ಆಗಿ ಬೇಯುತ್ತೆ ಮೈದಾ ಹಿಟ್ ಆಗಿರೋದ್ರಿಂದ ಮೇಲ್ಗಡೆ ಕ್ರಿಸ್ಪಿ ಆಗಿ ಬರುತ್ತೆ ಇದು ಮೊದಲನೇ ಒಬ್ಬಟ್ಟು ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ ನೆಕ್ಸ್ಟ್ ಹಾಕಬೇಕಾದ್ರೆ ಇನ್ನು ಎಣ್ಣೆ ಬೇಡ ಹಾಗೆ ಬೇಯುತ್ತೆ ಎಲ್ಲಾ ಕಡೆನೂ ಸುತ್ತ ಕ್ಲೀನ್ ಆಗಿ ಬೇಯಿಸ್ಕೊಳ್ಳೋಣ ನೋಡಿ ಇದಾಗಿದೆ ಒಂದು ಪ್ಲೇಟ್ ಗೆ ಹಾಕೊಳ್ತಾ ಇದೀನಿ ತೋರಿಸ್ತಿದೀನಿ ನೋಡಿ ನೆಕ್ಸ್ಟ್ ಇನ್ನೊಂದು ಮಾಡ್ಕೊಳ್ಳೋಣ ಅದೇ ತರ ತಟ್ಟಿ ಮತ್ತೆ ಹೆಂಚು ಹಾಕೊಳ್ತಾ ಇದೀನಿ ಬಟರ್ ಶೀಟ್ ಸಮೇತ ಒಂದ್ಸಲಿ ಕೈನ ಈ ತರ ಮೇಲಾಡಿದ್ರೆ ಕ್ಲೀನ್ ಆಗಿ ಕೆಳಗಡೆ ಅಂಟ್ಕೊಂಡು ಕ್ಲೀನ್ ಆಗಿ ಬೇಯುತ್ತೆ ಅಂತ ಒಂದು ನಿಮಿಷ ಆದ್ಮೇಲೆ ಈಗ ಬಟರ್ ಶೀಟ್ ತೆಗೆದು ಬಿಡೋಣ ನೋಡಿ ಇದಕ್ಕೆ ನಾನು ಇವಾಗ ಒಂದು ಸ್ವಲ್ಪನೂ ಎಣ್ಣೆ ಹಾಕಿಲ್ಲ ಕೆಳಗಡೆ ಹೆಂಚಿಗೆ ಒಂದು ಸ್ವಲ್ಪನೂ ಎಣ್ಣೆ ಹಾಕಿಲ್ಲ ಮೀಡಿಯಂ ಉರಿಲೇ ಇಟ್ಕೋಬೇಕು ಉರಿ ಜಾಸ್ತಿ ಮಾಡ್ಕೋಬೇಡಿ ತಿರುವಾಕೊಳ್ಳೋಣ ಈಗ ಇಷ್ಟ ಆದರೆ ಆಯಿತು ಒಬ್ಬಟ್ಟು ರೆಡಿ ಆಗುತ್ತೆ ಬಿಳಿ ಒಬ್ಬಟ್ಟು ಕ್ರಿಸ್ಪಿ ಬಂದಿರೋದು ತೋರಿಸ್ತಾ ಇದ್ದೀನಿ ಒಳ್ಳೆ ಗ್ರೇವಿ ಮಾಡ್ಕೊಳ್ಳಿ ನಾನು ಪನ್ನೀರ್ ಗ್ರೇವಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನಿಮ್ಗೆ ಏನಾದರೂ ಪನ್ನೀರ್ ಗ್ರೇವಿ ಬೇಕು ಅಂದರೆ ನನಗೆ ಕಾಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ನಿಮಗೆ ಖಂಡಿತ ಮಾಡಿ ತೋರಿಸ್ತೀನಿ ಬಿಳಿ ಹೋಳಿಗೆ ರೆಡಿ ಇದೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ Thank you for watching.